ಎಕ್ಸ್ಕ್ಯೂಸ್ ಮೀ. ಇಲ್ಲ ಮಾರುತಿ ಮಂದಿರ್ ಸ್ಟ್ರೈಟ್ ಒಂದೆರಡು ಲೆಫ್ಟ್ ಹೋಗ್ಬೇಕಾ ಬ್ರೋ? ಫ್ರಮ್ ಮೆಟ್ರೋ ಸ್ಟೇಷನ್ ಸ್ಟ್ರೈಟ್. ಸರ್ ಇಲ್ಲಿ ಮಾರುತಿ ಮಂದಿರ್ ಯಾವ ಕಡೆ ಬರ್ತಾರೆ ಸರ್? ಸೊ ಒಂದೇ ರೋಡ ಇಲ್ಲ ಆ ಕಡೆನಾ ಸರ್? ಅದೇ ಸರ್ವಿಸ್ ರೋಡ್ ಇಟ್ಕೊಂಡು ಹೋಗಿ. ಎಷ್ಟೊತ್ತಾಗುತ್ತೆ ಸರ್ ಇಲ್ಲಿಂದ? ಒಂದು 8 ನಿಮಿಷ 10 ನಿಮಿಷ ಆಗುತ್ತೆ. ಸರ್ ಥ್ಯಾಂಕ್ ಯು. ಶೋರ್ ಸರ್ ಥ್ಯಾಂಕ್ ಯು. ಸರ್ ಸಾರಿ ಕೋಲ್ಡ್ ಆಗಿದೆ ಸರ್. ಸರ್ ಇದು ಏನಿಲ್ಲ, ಅದು ಕಾಮಿಡಿ ಚಾನಲ್ ಟಿವಿ ಇದೆ ಒಳಗೆ. ಆಯ್ ಅಂತ ಹೇಳಿ ನೋಡಿ ಸರ್, ಇಲ್ಲಿ ನೋಡಿ ಏನಿಲ್ಲ ಅಷ್ಟೇ ಇದೆ. We are doing prank show, so just show hi bro. Camera is in the inside the car. Yeah. That's nothing but hand sanitizer, that's all. Thanks bro. Bro, ಮಾರುತಿ ಮಂದಿರ್ ಯಾವ ಕಡೆ ಬರ್ತಾ ಇದೆ? ಮಾರುತಿ ಮಂದಿರ್ ಯಾವ ಕಡೆ ಬರ್ತಾ ಇದೆ? ಬಸ್ಸಲ್ಲಿ ಹೋಗ್ಬೇಕಾ? ಬಸ್ಸಲ್ಲಿ ಬರುತ್ತೆ. ಇದೇ ಸ್ಟ್ರೈಟ್ ರೋಡ್. ಇದೇ ಸೈಡ್ ಸ್ಟ್ರೈಟ್ ರೋಡ್. ಅಜ್ಜಿ ಇಲ್ಲಿ ಮಾರುತಿ ಮಂದಿರ್ ಯಾವ ಕಡೆ ಬರುತ್ತೆ? ಮುಂದೆ ಹೋಗ್ಬೇಕು. ಈಗ ಹಂಗ ಹೋಗ್ಬೇಕಾ ಹಿಂಗ ಹೋಗ್ಬೇಕಾ? ಹಾಂ ಬಸ್ಸಲ್ಲಿ ಹೋಗ್ಬೇಕಾ ಏನಜ್ಜಿ? ಹಾಂ ಸರಿ ಥ್ಯಾಂಕ್ಸ್ ಅಜ್ಜಿ, ಕೈ ಕೊಡಿ. ಸರಿ ಥ್ಯಾಂಕ್ ಯು. ಥ್ಯಾಂಕ್ ಯು. ಬ್ರೋ ಕೋಲ್ಡ್ ಆಗಿದೆ, ಸಾರಿ ಬ್ರೋ. ಯೂಟ್ಯೂಬ್ ಪ್ರ್ಯಾಂಕ್ ಚಾನಲ್ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ಕ್ಯಾಮ್ರಾ ಇದೆ ಕಾರ್ ಒಳಗೆ. ಆಯ್ ಅಂತ ಹೇಳಿ ಎಕ್ಸ್ಕ್ಯೂಸ್ ಮೀ ಅಂತ ಹೇಳಿ ಕಾಮಿಡಿ ಶೋ ಮಾಡ್ತಾ ಇದ್ದೀವಿ. ಸೊ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಅದು ಆಯ್ ಅಂತ ಹೇಳಿ, ಜಸ್ಟ್ ಆಯ್ ಅಂತ ಹೇಳಿ ಸರ್. ಆಂಟಿ ಇಲ್ಲಿ ಕ್ಯಾಮ್ರಾ ಇದೆ, ಆಯ್ ಅಂತ ಹೇಳಿ. ಕಾಮಿಡಿ ಶೋ ಅಲ್ಲಿ ಬರ್ತೀರಾ ನೀವು? ಕಾಮಿಡಿ ಶೋ ಅಲ್ಲಿ ಬರ್ತೀರಾ? ಆಯ್ ಅಂತ ಹೇಳಿ ಕ್ಯಾಮ್ರಾ ಇದೆ, ಆಯ್ ಅಂತ ಹೇಳಿ. ಎಕ್ಸ್ಕ್ಯೂಸ್ ಮೀ ಅಂತ ಹೇಳಿ. ಹಾಂ ಥ್ಯಾಂಕ್ಸ್ ಸರ್. ಇಲ್ಲಿ ಮಾರುತಿ ಮಂದಿರ್ ಯಾವ ಕಡೆ ಬರ್ತಾರೆ ಸರ್? ಮಾರುತಿ ಮಂದಿರ್ ಸರ್. ಇಲ್ಲಿ ಮಾರುತಿ ಮಂದಿರ್ ಯಾವ ಕಡೆ ಬರ್ತೀರಾ ಸರ್? ಫುಲ್ ಸ್ಟ್ರೈಟ್ ಲೆಫ್ಟ್ ಹೋಗ್ಬೇಕಾ ಸರ್? ಥ್ಯಾಂಕ್ ಯು ಸರ್. ಸರ್ ಥ್ಯಾಂಕ್ ಯು. No, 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 no. ಬ್ರೋ ಪ್ರ್ಯಾಂಕ್ ಮಾಡ್ತಾ ಇದೀವಿ ಅಲ್ಲಿ. ಪ್ರ್ಯಾಂಕ್ ಮಾಡ್ತಾ ಇದೀವಿ ಜಸ್ಟ್ ಅದೇನಿಲ್ಲ, ಅದು ಸ್ಯಾನಿಟೈಸರ್ ಅಷ್ಟೇ ಇದೆ. ಅದೇನು ಜಸ್ಟ್ ಪ್ರ್ಯಾಂಕ್ ಮಾಡ್ತಾ ಆಯ್ ಅಂತ ಹೇಳ್ತೀವಿ ಕಾರಲ್ಲಿ. ಬ್ರೋ ಆಕ್ಚುಲಿ ಇದು ಕಾಮಿಡಿ ಶೋ ಇದು. ಅಲ್ಲಿ ಪ್ರ್ಯಾಂಕ್ ಮಾಡ್ತಾ ಇದ್ವಿ, ಕ್ಯಾಮ್ರಾ ಇದೆ ಕಾರ್ ಒಳಗೆ. ಅದೇನಿಲ್ಲ, ಜಸ್ಟ್ ಸ್ಯಾನಿಟೈಸರ್ ಅಷ್ಟೇ, ಡೆಟಾಲ್ದು. ಆಯ್ ಅಂತ ಹೇಳ್ಬಿಟ್ಟು ನೀವು ಯೂಟ್ಯೂಬ್ ಚಾನಲ್ ಬರ್ತೀರಾ? ಥ್ಯಾಂಕ್ ಯು. ಓಕೆ ಮಾರುತಿ ಮಂದಿರ ಸಿಗ್ನಲ್ ಇಂದ ಬಸ್ ಸ್ಟಾಪ್ ಐತೆ. ಹಾಂ ಸರ್. ಕರ್ಕೊಂಡು ಬಸ್ ಇಲ್ಲ ಯಾವ್ದು ಹತ್ರ ಆಗುತ್ತೆ ಸರ್? ಮುಂದೆ ರೋಡು ಕಟ್ಟೆ ಸರ್ವಿಸ್ ರೋಡಲ್ಲೇ. ಎಷ್ಟು ನಿಮಿಷ ಆಗ್ಬೋದು ಸರ್ ಇಲ್ಲಿಂದ? 20 ನಿಮಿಷ ಆಗುತ್ತೆ. 20 ನಿಮಿಷ ಸರಿ ಸರ್. ಇದು ಓಪನ್ ಆಗಿರುತ್ತಾ ಏನು ದೇವಸ್ಥಾನ? ಗೊತ್ತಿಲ್ಲಪ್ಪ. ಹೌದು ಸರಿ ಸರ್. ಈ ರೋಡ್ ಸೀದಾ ಹೋಗ್ಬಿಡಿ, ಎಲ್ಲೂ ಕಟ್ಟಾಗ್ಬಿಡಿ. ಶೋರ್ ಸರ್ ಥ್ಯಾಂಕ್ ಯು. ಪ್ರ್ಯಾಂಕ್ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ಆಯ್ ಅಂತ ಹೇಳಿ ಕಾರಲ್ಲಿ ಕ್ಯಾಮ್ರಾ ಇದೆ. ಆಂಟಿ ಇಲ್ಲಿ ಮಾರುತಿ ಮಂದಿರ್ ಯಾವ ಕಡೆ ಬರುತ್ತೆ ಆಂಟಿ? ಹತ್ರನ ದೂರನ ಆಂಟಿ ಇಲ್ಲಿಂದ? ಹೌದು ಸರಿ ಥ್ಯಾಂಕ್ಸ್ ಆಂಟಿ, ಕೈ ಕೊಡಿ. ಆಂಟಿ ಇದು ಮಾರುತಿ ಮಂದಿರ ಯಾವ ಕಡೆ ಬರುತ್ತೆ? ಈಗ ಹೋಗಿ ಸಿಗ್ನಲ್ ಇದೆಯಲ್ಲ, ಆ ಕಡೆ ಹೋಗ್ಬೇಕಾ ಈ ಕಡೆ ಹೋಗ್ಬೇಕಾ? ಈ ಕಡೆ ಸ್ಟ್ರೈಟ್
ಇದೇ ರೋಡಲ್ಲಿ ಒಂದೇ ರೋಡ್. ಇದೇ ರೋಡ್ ದೂರ ಇದೆ ಅಂತ ಆತ? ನಮ್ಗೆ ಸ್ವಲ್ಪ ಮುಂದೆ ಹೋಗು. ಎಷ್ಟೊತ್ತಾಗ್ಬೋದು? ಏನು ಅರ್ಧ ಗಂಟೆ ನಡೆದು ಬಿಡ್ತೀವಿ. ಸರಿ ಸೀದಾ ಇದೇ ರೋಡಾಗ ಹಾ. ಸೀದಾ ಇಂದ್ರಪ್ರಸ್ಥ ಹೋಟ್ಲ್ ಇದೆ. ಇದೇ ರೋಡ್. ಪ್ರಸಾದ ಇರುತ್ತಾ ತಾತ ಈಗ? ಪ್ರಸಾದ ಕೊಡ್ತಾರಾ? ಪ್ರಸಾದ ಹಾಂ ಕೊಡ್ತಾರೆ ಹೋಗಿ. ಸರಿ ತಾತ, ಥ್ಯಾಂಕ್ಸ್ ತಾತ. ಯಾವ ಕಡೆ? ಇಲ್ಲ ಗೊತ್ತಿಲ್ಲ ತಾತ. ಅಲ್ಲಿ ಚೆನ್ನಾಗಿರುತ್ತಾ? ಹಾಂ ತಾತ. ಸರಿ ತಾತ, ಥ್ಯಾಂಕ್ಸ್ ತಾತ. ಥ್ಯಾಂಕ್ಸ್ ತಾತ. ಮಾರುತಿ ಮಂದಿರ ಯಾವ ಕಡೆ ಬರುತ್ತೆ? ಮಾರುತಿ ಮಂದಿರ ಹಿಂಗೆ ತಾತ? ಈಗೇನಾ? ಹಾಂ ಇಲ್ಲಿಂದ 4 ರೂಪಾಯಿ ತಗೋತಾರೆ. 4 ಸರಿ ತಾತ. ಕೂತ್ಕೊಂಡು ಬೆಳ್ಕೊಂಡು ಇಲ್ಲಿ ಓಪನ್ ಆಗಿರುತ್ತಾ ಅದು ಎಷ್ಟು? 2 ಗಂಟೆ ಆಯ್ತಲ್ಲ ಓಪನ್ ಆಗಿರೋದು. ಸರಿ ಸಾಯಂಕಾಲ ಸಾಕು. ಸರಿ ನೋಡ್ಬೇಕಲ್ಲ. ಹಾಂ ತಾತ. ಅದಕ್ಕೆ ಹೌದಾ? ಸಾಯಂಕಾಲ ಬಂದ್ಬಿಡಿ, ತೆಗೆದಿರ್ತಾರೆ. ಶೋ ತಾತ. ಥ್ಯಾಂಕ್ಸ್ ತಾತ. ಥ್ಯಾಂಕ್ ಯು. ಕೋಲ್ಡ್ ಆಗಿದೆ, ಸಾರಿ ತಾತ. ಸರಿ ತಾತ, ಇದು ಕಾಮಿಡಿ ಶೋ ಮಾಡ್ತಾ ಇದ್ದೀವಿ. ಹಾಯ್ ಅಂತ ಹೇಳಿ ಟಿ ವಿ ಅಲ್ಲಿದೆ ಕ್ಯಾಬ್. ಹಾಯ್ ಅಂತ ಹೇಳಿ ಕೈ ತೋರಿಸ್ತೀವಿ. ಅದೇನಿಲ್ಲ, ಇದು ಸ್ಯಾನಿಟೈಸರ್. ಅದು ನೋಡಿ ಇಲ್ಲಿ ಸ್ಯಾನಿಟೈಸರ್. ಇದು ಕೈ ಕ್ಲೀನ್ ಆಗುತ್ತೆ. ಅದೇನಿಲ್ಲ, ಏನದು? ಸ್ಯಾನಿಟೈಸರ್. ಕೈ ಎಲ್ಲ ಕ್ಲೀನ್ ಆಗುತ್ತೆ. ಅದು ಸುಮ್ಮನೆ ಕಾಮಿಡಿ ಶೋ ಮಾಡ್ತಾ ಇದ್ದೀವಿ. ಥ್ಯಾಂಕ್ಸ್ ತಾತ. ಊಟ ಮಾಡ್ಕೊಂಬಂದು ಹೋಗಿ. ಹಾಂ ತಾತ, ಇನ್ನೇನು ಹೋಗ್ತೀವಿ. ಹಾಂ ತಾತ, ಇದು ಕಾಮಿಡಿ ಶೋ ಮಾಡ್ತಾ ಇದ್ದೀವಿ. ಕಾಮಿಡಿ ಶೋ ಮಾಡ್ತಾ ಇದ್ದೀವಿ. ಹೌದಾ? ಅಲ್ಲಿ ಕ್ಯಾಮ್ರಾ ಇದೆ, ಕಾರ್ ಒಳಗಡೆ. ಆಯ್ ಅಂತ ತೋರಿಸಿ. ಹಾಂ ಅಲ್ಲಿದೆ. ಆಯ್ ಅಂತ ತೋರಿಸಿ ಕೈ. ಸರಿ. ಥ್ಯಾಂಕ್ಸ್ ತಾತ. ಹಲೋ ವ್ಯೂಯರ್ಸ್, ಇವತ್ತಿನ ಪ್ರ್ಯಾಂಕ್ ಶೋ ನೀವು ನೋಡಿರ್ತೀರಾ ಎಕ್ಸ್ಕ್ಯೂಸ್ ಮೀ ಇಂದ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಟ್ ಲಾಸ್ಟ್ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಓಕೆನಾ? ಸಪೋರ್ಟ್ ಮಾಡಿ. ಬಾಯ್.